ಮೊಸರು ನಮ್ಮೆಲ್ಲರಿಗೂ ಪ್ರಿಯ. ಆದರೆ ಮಕ್ಕಳ ವಿಷಯ ಬಂದಾಗ ಮೊಸರು ಕೊಡ್ಬೋದಾ ಕೊಡಬಾರ್ದಾ, ಶಿಶುಗಳಿಗೆ ಎಸ್ಪೆಷಲಿ ಆಹಾರ ಶುರು ಮಾಡುವಾಗ ಯಾವಾಗಿಂದ ಕೊಡ್ಬೋದು, ಕೆಮ್ಮು ನೆಗಡಿ ಆಗುತ್ತಾ, ಈ ಥರದ್ದು ಬಹಳ ಪ್ರಶ್ನೆಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕೇಳ್ತಾ ಇರ್ತೀರ. ಹಾಗಾಗಿ ಇವತ್ತಿನ ವಿಡಿಯೋ ಮೊಸರು ಶಿಶುಗಳಿಗೆ ಕೊಡುವ ಬಗ್ಗೆ. ನಮಸ್ಕಾರ, ನನ್ನ ಹೆಸರು ಕವಿತಾ. ಸ್ವಾಗತ ಅರ್ಬನ್ ಕನ್ನಡತಿ ಚಾನಲ್ಗೆ. ಶಿಶು ಆರೈಕೆ, ಬಾಣಂತಿ ಆರೈಕೆ, ಶಿಶು ಆಹಾರದ ಬಗ್ಗೆ ಬಹಳಷ್ಟು ವಿಡಿಯೋಸ್ ಮಾಡ್ತಿರ್ತೀನಿ ಈ ಚಾನಲ್ನಲ್ಲಿ. ಸೊ ಇವಾಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಂತರ ವಿಡಿಯೋ ಶುರು ಮಾಡೋಣ. ಮೊಸರು, ಕರ್ಡ್ ಅಥವಾ ಯೋಗರ್ಟ್ ನಮ್ಮ ದೈನಂದಿನ ಬಳಕೆಯಲ್ಲಿ, ದೈನಂದಿನ ಆಹಾರದಲ್ಲಿ ಎಷ್ಟು ಅಳವಡಿಸ್ಕೊಂಡ್ಬಿಟ್ಟಿದ್ದೀವಿ. ಸ್ಪೆಷಲಿ ಸಸ್ಯಾಹಾರಿಗಳು ಹೆಚ್ಚಿಗೆ ಇದನ್ನು ಬಳಸ್ತಾ ಇರ್ತೀವಿ. ಮಕ್ಕಳ ವಿಷಯಕ್ಕೆ ಬಂದಾಗ ಮಕ್ಳಿಗೆ ಶೀತ ಆಗ್ಬೋದಾ ಅಥವಾ ಯಾವಾಗಿನ ಶುರು ಮಾಡಬೇಕು ಅನ್ನೋ ಪ್ರಶ್ನೆಗಳು ಸಹಜ. ಯಾಕಂದರೆ ಮಕ್ಕಳು ತೀರಾ ಡೆಲಿಕೇಟ್, ಎಲ್ಲ ವಿಷಯ ತಿಳ್ಕೊಂಡಿದ್ದು ಅವರಿಗೆ ಕೊಡೋದು ಒಳ್ಳೆಯದು. ಹೆಚ್ಚು ಕಮ್ಮಿ ಆದರೆ ಅನ್ನೋದು ಶುರುವಿನ ದಿನಗಳಲ್ಲಿ ತಾಯಂದಿರಿಗೆ ಬಹಳ ಭಯ ಇರುತ್ತೆ. ತಪ್ಪೇನೂ ಇಲ್ಲ. ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಮೊಸರನ್ನ ಯಾಕೆ ಬಳಸ್ತೀವಿ? ನಮ್ಮ ದೇಹಕ್ಕೆ ತಂಪು, ಮತ್ತು ಅದರಲ್ಲಿ ಎಷ್ಟು ಒಳ್ಳೆ ವೈಟಮಿನ್ಸ್, ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಕೂಡ ನಮ್ಮ ದೇಹಕ್ಕೆ ಸಿಗುತ್ತೆ ಅನ್ನೋ ಕಾರಣದಿಂದ. ಹಾಗಾಗಿ 6 ತಿಂಗಳ ನಂತರನೇ ನಿಮ್ಮ ಶಿಶುವಿಗೆ ಇದನ್ನು ಕೂಡ ಕೊಡ್ಬೋದು. ಬಹಳ ಸುಲಭವಾಗಿ ಪಚನ ಆಗುತ್ತೆ. ಮುಂದೆ ಬೆನಿಫಿಟ್ಸ್ನಲ್ಲಿ ನಾನು ಇನ್ನೂ ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ. 6 ತಿಂಗಳ ನಂತರ ಎದೆ ಹಾಲು 6 ತಿಂಗಳ ತನಕ ಕೊಟ್ಟ ಮೇಲೆ ನೀವು ಯಾವಾಗ ಹಣ್ಣು, ತರಕಾರಿ, ಬೇಳೆ ಮತ್ತು ಅನ್ನ, ರಾಗಿ ಸರಿ ಅದೆಲ್ಲ ಒಂದಾದ್ಮೇಲೆ ಒಂದು ಹೇಗೆ ಶುರು ಮಾಡ್ತಿರೋ ಅದೇ ಸಮಯದಲ್ಲಿ ಮೊಸರನ್ನು ಕೂಡ ನೀವು ಮಗುಗೆ ಕೊಡ್ತಾ ಹೋಗ್ಬೋದು. ಆದರೆ ಗಟ್ಟಿ ಮೊಸರು, ನೀರಾಗಿ ಅಲ್ಲ, ಮಜ್ಜಿಗೆ ಆಗಿ ಅಲ್ಲ, ಮೊಸರು, ಗಟ್ಟಿ ಮೊಸರಿನ ರೂಪದಲ್ಲಿ ಕೊಡ್ತಾ ಹೋಗ್ಬೋದು. ಈ ಮೊಸರಿನಿಂದ ಆಗುವಂತಹ ಪ್ರಯೋಜನಗಳನ್ನ ತಿಳ್ಕೊಳ್ಳೋಣ ಬನ್ನಿ. ಎಲ್ಲದಕ್ಕೂ ಮೊದಲು ಸುಲಭವಾಗಿ ಪಚನ ಆಗುತ್ತೆ, ಈಸಿ ಟು ಡೈಜೆಸ್ಟ್. ಮಕ್ಕಳು ಶುರುವಿನ ದಿನಗಳಲ್ಲಿ ಎದೆ ಹಾಲಿಂದ ಬೇರೆ ಆಹಾರಕ್ಕೆ ಟ್ರಾನ್ಸಿಷನ್ ಆಗೋ ಟೈಮಲ್ಲಿ ಅವರ ಡೈಜೆಸ್ಟಿವ್ ಸಿಸ್ಟಮ್, ಅವರ ಪಚನ ಕ್ರಿಯೆ ಕೂಡ ಆರಾಮಾಗಿ ಆಗಬೇಕು ಅಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ ಫುಡ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಬೇಕು. ಡೈಜೆಷನ್ ಲೆವೆಲ್ ನೋಡಿಕೊಂಡು ಈಗ ಕಾರ್ಬೋಹೈಡ್ರೇಟ್ ಸ್ವಲ್ಪ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ, ಪ್ರೋಟೀನ್ ಸ್ವಲ್ಪ ಕಷ್ಟ ಮಕ್ಕಳಿಗೆ. ಹಾಗಾಗಿ ಕಾಳು ಬೇಳೆಗಳನ್ನ ಒಂದು 6.5-7 ತಿಂಗಳ ಮೇಲೆ ಕೊಡಿ ಅಂತ ರೆಕಮೆಂಡ್ ಮಾಡ್ತೀವಿ. ಆ ಥರ ನೋಡಿದಾಗ ಇದು ಬಹಳ ಬೇಗ ಜೀರ್ಣ ಆಗುತ್ತೆ. ಇದರಲ್ಲಿರೋ ಹೆಲ್ದಿ ಬ್ಯಾಕ್ಟೀರಿಯಾ ಡೈಜೆಷನ್ ಸಿಸ್ಟಮ್ನ ಇನ್ನೂ ಸರಾಗ ಮಾಡುತ್ತೆ. ಸೊ ಕೊಡ್ಬೋದು. ಮತ್ತು ಇಮ್ಯುನಿಟಿಗೆ ಬಹಳ ಒಳ್ಳೆಯದು. ಯಾಕಂದರೆ ಈಗ ಮಕ್ಕಳಿಗೆ ಹೊಸ ಹೊಸ ಆಹಾರ ಇಂಟ್ರೊಡ್ಯೂಸ್ ಮಾಡಿದಾಗ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಗ್ಯಾಸಿ, ಬ್ಲೋಟಿಂಗ್, ಉಬ್ರಿಸ್ಕೊಂಡಂಗೆ ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗೋವಾಗ ಮೊಸರನ್ನ ದಿನಬಳಕೆಯ ಆಹಾರವಾಗಿ ಮಕ್ಕಳಿಗೆ ಕೊಡ್ತಾ ಹೋದಾಗ ಅವ್ರಿಗೆ ಆ ಪ್ರಾಬ್ಲಮ್ಸ್ ಎಲ್ಲ ನಿವಾರಣೆ ಆಗುತ್ತೆ. ಮತ್ತು ಡಯೇರಿಯಾ, ಅತಿ ಸಾರ ಇರೋವಂಥ ಆಗ್ತಾ ಇದ್ದರೆ ಮಕ್ಕಳಿಗೆ ಅದು ಕಂಟ್ರೋಲಿಗೆ ಬರುತ್ತೆ. ಡಿಸೆಂಟ್ರಿ ಅಂತಾರೆ, ಮೋಷನ್ ಪಾಸ್ ಮಾಡಿದಾಗ ರಕ್ತ ಕಾಣಿಸ್ಕೊಳುತ್ತೆ ಒಂದೊಂದು ಮಕ್ಕಳಿಗೆ ಒಮ್ಮೊಮ್ಮೆ. ಸೊ ಆ ಟೈಮಲ್ಲೂ ಕೂಡ ನೀವು ಮೊಸರು ಯೂಸ್ ಮಾಡ್ತಿದ್ರೆ ಮಕ್ಕಳಿಗೆ ಆ ತೊಂದರೆಗಳು ಕಮ್ಮಿ ಆಗುತ್ತೆ. ಮತ್ತು ಇದರಲ್ಲಿ ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇದೆ. ಏನು ವೈಟಮಿನ್ ಡಿ ಇದೆ, ಕ್ಯಾಲ್ಶಿಯಮ್ ಇದೆ, ಮತ್ತು ಪ್ರೋಟೀನ್ಸ್ ಕೂಡ ಇದೆ, ಮಿನರಲ್ಸ್ ಇದೆ, ಕಾರ್ಬೋಹೈಡ್ರೇಟ್ಸ್. ಈಗ ಹೆಚ್ಚಿಗೆ ಆ್ಯಕ್ಟಿವ್ ಆಗಿರ್ತಾರಲ್ಲ 6 ತಿಂಗಳ ನಂತರ, ಅಂಬೆಗಾಲು, ನಡೆಯೋದು ಅಂಥದ್ದೆಲ್ಲ ಆ್ಯಕ್ಟಿವಿಟಿ ಶುರು ಮಾಡ್ತಿರ್ತಾರಲ್ಲ ಮಕ್ಕಳು, ಕುಣಿಯೋದು, ನೆಗೆಯೋದು ಅಂತೆಲ್ಲ. ಆ ಟೈಮಲ್ಲಿ ಅವ್ರಿಗೆ ಹೋಲ್ಸಮ್ ಮೀಲ್, ಒಂದು ಪೌಷ್ಟಿಕವಾದ ಆಹಾರದ ರೂಪದಲ್ಲಿ ಕೂಡ ನೀವು ಇದನ್ನು ಮಧ್ಯಾಹ್ನದೊತ್ತಾಗಲಿ ಸ್ನ್ಯಾಕ್ ರೂಪದಲ್ಲಾಗಲಿ ಕೊಡ್ತಾ ಹೋಗ್ಬೋದು. ಮಕ್ಕಳಿಗೆ ತುಂಬ ಒಳ್ಳೆಯದಿದು. ಮತ್ತು ಕಡೆಯದಾಗಿ ಅವರಿಗೆ ನಿದ್ದೆ ಹೆಚ್ಚಿಸೋದಕ್ಕೂ ಸಹಾಯ ಮಾಡುತ್ತೆ. ಈಗ ಮಕ್ಕಳಿಗೆ ಆ ಟೈಮಲ್ಲಿ ಫುಡ್ ಇಂಟ್ರೊಡಕ್ಷನ್ ಬೇರೆ ಬೇರೆ ವಿಧದ್ದಾಗಿರೋದ್ರಿಂದ ಒಂದು ಸ್ವಲ್ಪ ಹೊಟ್ಟೆ ತೊಂದರೆ ಇರಬಹುದು. ಅಥವಾ ಈಗ ಆ್ಯಕ್ಟಿವ್ ಆಗ್ತಿದ್ದಾರೆ, ಯೋಚನೆ ಜಾಸ್ತಿ, ಆಟ ಜಾಸ್ತಿ, ತೀಟೆ ಜಾಸ್ತಿ, ಅವ್ರಿಗೆ ಮಲಗೋದಕ್ಕೆ ಇಷ್ಟ ಇರೋದಿಲ್ಲ. ಆಟ ಆಡ್ತಿರೋನ, ಆ್ಯಕ್ಟಿವಿಟಿ ಮಾಡ್ತಿರೋನ ಅನ್ನೋ ರೀತಿ ಇರುತ್ತೆ ಅವ್ರ ದೇಹ ಆ ಟೈಮಲ್ಲಿ. ಸೊ ಅವ್ರನ್ನ ಸಮಾಧಾನವಾಗಿ ಇಡಲಿಕ್ಕೆ, ಹೊಟ್ಟೆ ತಣ್ಣಗಿಟ್ಟು ನಿದ್ದೆ ಮಾಡಲಿಕ್ಕೂ ಕೂಡ ಸಹಾಯ ಮಾಡುತ್ತೆ. ಇನ್ಸೋಮ್ನಿಯಾ ಇರೋವಂಥ ಮಕ್ಕಳಿಗೆ, ನಿದ್ದೆನೇ ಬರದೇ ಇರೋವಂಥ ಮಕ್ಕಳಿಗೆ ಸ್ವಲ್ಪ ಇಂಪ್ರೂವೈಸೇಷನ್ ಕಾಣುತ್ತೆ ನೀವು ರೆಗ್ಯುಲರ್ ಆಗಿ ಮೊಸರು ಕೊಡ್ತಾ ಬಂದರೆ. ಕವಿತಾ, ನೀವು ಬಹಳಷ್ಟು ವಿಡಿಯೋಗಳಲ್ಲಿ ಮಕ್ಕಳಿಗೆ ಹಾಲು ಕೊಡಬಾರ್ದು ಅಂತ ಹೇಳಿದ್ದೀರಿ, ಆದರೆ ಈ ವಿಡಿಯೋನಲ್ಲಿ ಮೊಸರು ಕೊಡ್ಬೋದು ಅಂತ ಹೇಳ್ತಿದ್ದೀರಿ. ಹೇಗೆ? ಹಾಲು ಯಾಕೆ ಕೊಡಬಾರ್ದು ಅಂತ ಹೇಳ್ತೀವಿ? ಹಸುವಿನ ಹಾಲು, ಎಮ್ಮೆ ಹಾಲು, ಕುರಿ ಹಾಲು, ಕತ್ತೆ ಹಾಲು ಇದು ಮಾಡಿರೋದು ಅವರ ಶಿಶುಗಳಿಗೆ ಅಲ್ವಾ, ಕರುಗೆ.
ಮತ್ತು ಕರುವಿನ ಬೆಳವಣಿಗೆ ಹೇಗಿರುತ್ತೆ, ಹುಟ್ಟಿದಾಗಲೇ ನಡೆಯುತ್ತೆ, ಇನ್ನೊಂದು ಸ್ವಲ್ಪ ದಿನಕ್ಕೆ ಇಷ್ಟಿದ್ದು ಇಷ್ಟೆತ್ರ ಆಗೋಗಿರುತ್ತೆ. 1 ವರ್ಷದಲ್ಲಿ ಎಷ್ಟು ಎತ್ತರ ಪ್ರಾಣಿಗಳು ಆಗ್ತವೆ ಅಂತ ಯೋಚನೆ ಮಾಡಿ. ಅದೇ ನಮ್ಮ ಶಿಶುಗಳು ಬಹಳ ಕಡಿಮೆ ಬೆಳವಣಿಗೆ, ಗ್ರೋತ್ ಟೈಮ್ ತುಂಬ ಜಾಸ್ತಿ ತೊಗೊಳ್ತೀವಿ ನಾವು ಮನುಷ್ಯರು. ಸೊ ಪ್ರಾಣಿಗಳಿಗೆ ಬೇಕಾಗಿರೋದು ಹೆಚ್ಚಿಗೆ ಪ್ರೋಟೀನ್. ಆ ಪ್ರೋಟೀನ್ ನಮ್ಮ ಮಕ್ಕಳು, ಮನುಷ್ಯ ಜೀವಿಗಳು ಆ ಪ್ರೋಟೀನ್ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಸ್ಪೆಷಲಿ 1 ವರ್ಷದ ತನಕ. ಯಾಕಂದರೆ ನಮ್ಮ ಮಕ್ಕಳಿನ ಬೆಳವಣಿಗೆ ಬಹಳ ನಿಧಾನವಾಗಿ ಆಗ್ತಿರುತ್ತೆ. ನೀವು ಆ ಪ್ರೋಟೀನ್ ಕೊಟ್ಟಾಗ ಮಕ್ಕಳಿಗೆ ಏನಾಗುತ್ತೆ, ಎದೆಹಾಲು ಬದಲು ಎದೆಹಾಲು ಆ ಮಗುವಿನ ಆರೈಕೆಗೆ ಹೇಗೆ ಬೇಕು ಹಾಗೆ ಉತ್ಪತ್ತಿ ಆಗ್ತಿರುತ್ತೆ, ತಾಯಿಯ ಹಾಲು. ಆದರೆ ಹಸುವಿನ ಹಾಲಿನಲ್ಲಿರೋ ಪ್ರೋಟೀನ್ ತೊಗೊಂಡಾಗ ಮಕ್ಕಳಿಗೆ ಡೈಜೆಷನ್ ಆಗಲ್ಲ, ಅತಿಸಾರ, ಕಿಡ್ನಿ ಡ್ಯಾಮೇಜ್, ಬೆಳವಣಿಗೆಗೆ ತೊಂದರೆ, ಒಬೇಸಿಟಿ, ಬಹಳಷ್ಟು ಪ್ರಾಬ್ಲಮ್ಸ್ ಆಗುತ್ತೆ. ಇದ್ರ ಬಗ್ಗೆ ನಾನು ಡೀಟೇಲ್ ವಿಡಿಯೋ ಮಾಡಿದ್ದೀನಿ, ಮತ್ತೆ ಹೋಗಿ ಅಲ್ಲಿ ನೋಡಿದ್ರೆ ಒಳ್ಳೆಯದು ಅಂದ್ಕೊಳ್ತೀನಿ, ಇಲ್ಲ ಸುಮ್ಮನೆ ದೊಡ್ಡ ವಿಡಿಯೋ ಆಗಿಬಿಡುತ್ತೆ. ಸೊ ಕಿಡ್ನಿ ಡ್ಯಾಮೇಜ್ ಇಸ್ ದ ಮೇನ್ ಇಶ್ಯೂ. ಹಾಗಾಗಿ ಮಕ್ಕಳಿಗೆ ಹಾಲನ್ನ, ಹಸುವಿನ ಹಾಲಾಗಲಿ ಯಾವುದೇ ಪ್ರಾಣಿ ಹಾಲು, ಕತ್ತೆ ಹಾಲು ಕೂಡ ಮಕ್ಕಳು ಗಂಟ್ಲು ಸರಿ ಹೋಗುತ್ತೆ, ಶಕ್ತಿ ಬರುತ್ತೆ ಅಂತ ಕೊಡ್ತಾರೆ ನೋಡಿ. 1 ವರ್ಷ ತನಕ ಏನೂ ಅವಶ್ಯಕತೆ ಇಲ್ಲ, ಕೂಡುದು. ಮೊಸರು ಹೇಗೆ, ಈಗ ಮೊಸರು ಇಟ್ ಅಂಡರ್ಗೋಸ್ ಅ ಕಲ್ಚರಿಂಗ್ ಪ್ರಾಸೆಸ್, ಫರ್ಮೆಂಟೇಷನ್ ಪ್ರಾಸೆಸ್ ಅಂತಾರೆ. ಅಂದರೆ ಅದರ ಜೊತೆಗೆ ನಾವು ಏನಪ್ಪ ಹಾಲಿಗೆ ಹೆಪ್ಪು ಹಾಕಿ ಅದು ಒಂದು 5-6 ಅವರ್ ಇಟ್ಟು ನಂತರ ಕೊಡ್ತೀವಿ. ಈ ಪ್ರಾಸೆಸ್ಸಲ್ಲಿ ಪ್ರೋಟೀನ್ ಬ್ರೇಕ್ ಡೌನ್ ಆಗುತ್ತೆ. ಅದರಲ್ಲಿರೋ ಕಾಂಪ್ಲೆಕ್ಸ್ ಆಹಾರಗಳು ಏನಿರುತ್ತೋ, ಕಾಂಪ್ಲೆಕ್ಸ್ ಸಬ್ಸ್ಟೆನ್ಸಸ್ ಲೈಕ್ ಪ್ರೋಟೀನ್ಸ್, ಮಿನರಲ್ಸ್, ಅದು ಬ್ರೇಕ್ ಡೌನ್ ಆಗಿ ಮಕ್ಕಳಿಗೆ ಈಸಿಯಾಗಿ ಡೈಜೆಸ್ಟಬಲ್ ಆಗೋ ರೀತಿನಲ್ಲಿ ಆಗುತ್ತೆ. ನಮಗೂ ಕೂಡ ಒಳ್ಳೆಯದು. ಈಗ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರೋರು ಕೂಡ ಇದನ್ನು ತೊಗೋಬೋದು, ತೊಂದರೆ ಇಲ್ಲ. ಯಾಕಂದರೆ ಆ ಪ್ರೋಟೀನ್ ಕನ್ಸರ್ನ್ಸ್ ಏನೇನಿದೆಯೋ ಆ ಪ್ರಾಸೆಸ್ ಇರುತ್ತಲ್ಲ, ಫರ್ಮೆಂಟಿಂಗ್ ಪ್ರಾಸೆಸ್, ಕಲ್ಚರಿಂಗ್ ಪ್ರಾಸೆಸ್ ಅಂತ ಹೇಳ್ತಾರೆ, ಆ ಹೆಲ್ದಿ ಬ್ಯಾಕ್ಟೀರಿಯಾ ಡೆವಲಪ್ ಆದಾಗ ಮಕ್ಕಳಿಗೆ ಅದರಿಂದ ತೊಂದರೆ ಆಗೋದಿಲ್ಲ. ಹಾಗಾಗಿ ಮೊಸರು, ಪನೀರ್, ಚೀಸ್ ಇದನ್ನೆಲ್ಲ ನೀವು 6, 7, 8 ತಿಂಗಳ ಹತ್ರ ಶುರು ಮಾಡ್ಕೊಳ್ತಾ ಹೋಗ್ಬೋದು. ಚೀಸ್ ಸ್ವಲ್ಪ ಡೈಜೆಷನ್ಗೆ ತೊಂದರೆ ಆಗೋದ್ರಿಂದ 7.5-8 ತಿಂಗಳು, ಪನೀರು 7.5-8 ತಿಂಗಳ ಹತ್ರ ಕೊಡ್ಬೋದು. ಮೊಸರನ್ನ 6 ತಿಂಗಳ ನಂತರನೇ ಕೊಡ್ಬೋದು, ತೊಂದರೆ ಇಲ್ಲ. ಈಗ ಭಾರತದಲ್ಲಿ ಕರ್ಡ್ ಅಂತ ಹೇಳ್ತಾರೆ ಮೊಸರಿಗೆ, ಆದರೆ ಈಗ ಹೊಸದಾಗಿ ಕೇಳ್ತಾ ಇರೋದು ಯೋಗರ್ಟ್ ಅಂತಪ್ಪ. ಅದೇನದು, UK ಹೋಗಿ ಬಂದವ್ರು, US ಹೋಗಿ ಬಂದವರೆಲ್ಲ ಯೋಗರ್ಟ್ ಅಂತಾರೆ ಅಂತ. ಅದರಲ್ಲಿ ಏನು ವಿಶೇಷ ಇಲ್ಲ. ಆ್ಯಕ್ಚುಲಿ ನಾನು ಫಸ್ಟ್ ಹಿಂಗೆ ಅಂದ್ಕೊಳ್ತಿದ್ದೆ, ಏನು ಇವರು ಸ್ವಲ್ಪ ಫಾರಿನ್ ಆರ್ಟಿಕಲ್ಸ್ ಎಲ್ಲ ಓದ್ಬಿಟ್ರೆ ಈ ಥರ ಅಂತಾರೆ ಅಂತ. ಬಟ್ ಅದ್ರ ವ್ಯತ್ಯಾಸ ಇದೆ. ಮೊಸರಿಗೂ ಅಂದರೆ ಕನ್ನಡದಲ್ಲಿ ಮೊಸರು ಒಂದೇ ಹೇಳೋದು, ಇಂಗ್ಲೀಷ್ನಲ್ಲಿ ಗೊತ್ತಿರಲಿ ಅಂತ ಈ ವಿಷಯ ಇನ್ಕ್ಲೂಡ್ ಮಾಡಿದ್ದೀನಿ ಅಷ್ಟೇ ಈ ಆರ್ಟಿಕಲ್ನಲ್ಲಿ. ಕರ್ಡ್ ಮತ್ತು ಯೋಗರ್ಟ್ಗಿರೋ ವ್ಯತ್ಯಾಸ ಏನು? ಕರ್ಡ್ ಅಂದರೆ ಈಗ ಹಾಲಿಗೆ ನಾವು ಯಾವುದೇ ಥರದ ಅಸಿಡಿಕ್ ಸಬ್ಸ್ಟೆನ್ಸ್ ಹಾಕಿದಾಗ, ಅಸಿಡಿಕ್ ಅಂದರೆ ನಿಂಬೆಹಣ್ಣಾಗಲಿ ಅಥವಾ ವಿನೆಗರ್ ಹಾಕಿ ಹಾಲನ್ನು ಹೊಡಿಸ್ತೀವಿ ನೋಡಿ ಪನೀರ್ ಮಾಡೋದಕ್ಕೆ. ಅವಾಗೇನಾಗುತ್ತೆ, ಒಂದು ಕಡೆ ನೀರು ಬಿಟ್ಕೊಳುತ್ತೆ, ಒಂದು ಕಡೆ ಸಾಲಿಡ್ ಮೊಲಾಸಸ್ ಗಟ್ಟಿಗೆ ಕರ್ಡಲ್ಡ್ ಅಪ್ ಆಗಿದೆ ಅಂತ ಹೇಳ್ತಾರೆ ನೋಡಿ, ಮೊಸರಾಗಿದೆ, ಅದು ಕರ್ಡ್ ಅಂತ ಆಗುತ್ತೆ. ಈ ಕಡೆ ಬಿಳಿ ನೀರಾಗಿ ಬಂದಿರೋದು ವೇ ಪ್ರೋಟೀನ್ ಅಂತ ಆಗುತ್ತೆ, ಆಯಿತಾ. ಆದರೆ ಯೋಗರ್ಟ್ ಅಂದ್ರೇನು, ಈಗ ಈ ಮೊಸರಾಗಿರೋದು ಕರ್ಡಲ್ಡ್ ಅಪ್ನ ಪನೀರ್ ಮಾಡ್ತೀವಿ, ಚೀಸ್ ಮಾಡ್ತೀವಿ, ಅದು ಕರ್ಡ್. ನಿಜವಾದ ರೀತಿಯಲ್ಲಿ ಯೋಗರ್ಟ್ ಅಂದ್ರೇ ಮೊಸರು. ಯಾಕಂದರೆ ಅದನ್ನು ಫರ್ಮೆಂಟ್ ಮಾಡೋದಕ್ಕೆ ನಾವು ಬಳಸ್ತೀವಿ ಹಿಂದಿನ ದಿನದ ಹೆಪ್ಪು ಅಥವಾ ಕಲ್ಚರ್ ಅಂತಾರೆ. ಅದನ್ನು ಹಾಕಿ ಮುಚ್ಚಿಟ್ಟು 6-7 ಅವರ್ ಅಷ್ಟು, 5-6 ಅವರ್ ಬೇಕಾಗ್ಬೋದಲ್ವಾ. ಆ ಪ್ರಾಸೆಸ್ಸಲ್ಲಿ ಯಾವುದು ನಮಗೆ ಕ್ರೀಮಿಯಾಗಿ ಸಿಕ್ಕುತ್ತೋ ಅದನ್ನು ಮೊಸರು ಅಂತಾರೆ. ಸೊ ಇಲ್ಲಿ ಚಿತ್ರಗಳನ್ನ ನಾನು ಹಾಗೆ ವಿಡಿಯೋನಲ್ಲಿ ಮಾತಾಡ್ತಾ ತೋರಿಸಿದ್ದೀನಿ, ನಿಮ್ಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಕರ್ಡಲ್ಡ್ ಅಪ್ ಪನೀರ್ ಥರ ಮಾಡೋದಕ್ಕೆ ಮುಂಚೆ ಮೊಸರಾಗಿರುತ್ತಲ್ಲ, ಅದನ್ನು ಕರ್ಡ್ ಅಂತಾರೆ. ಕ್ರೀಮಿ ಟೆಕ್ಸ್ಚರಲ್ಲಿ ಮೊಸರು ತಿಂತೀವಲ್ಲ, ಅದನ್ನು ಯೋಗರ್ಟ್ ಅಂತಾರೆ. ಈ ವಿಡಿಯೋ ಕೆಳಗೆ ಎಷ್ಟು ಕ್ವೆಶನ್ಸ್ ಬರ್ಬೋದು ಅಂತ ಅಂದಾಜು ಮಾಡಿ ಆ ಪ್ರಶ್ನೆಗಳನ್ನೆಲ್ಲ ನಾನು ಇಲ್ಲೇ ಇನ್ಕ್ಲೂಡ್ ಮಾಡಿ ನಿಮ್ಗೆ ಉತ್ತರ ಕೊಡ್ತಿದ್ದೀನಿ. ಮೊದಲನೇ ಪ್ರಶ್ನೆ, ಯಾವಾಗಿಂದ ಮೊಸರನ್ನ ಮಕ್ಕಳು ಕೊಡ್ಬೋದು? ಉತ್ತರ ಕೊಟ್ಟಿದ್ದೀನಿ. ಫಸ್ಟ್ ಫುಡ್ ಆಗಿ ನೀವು ಶುರು ಮಾಡ್ತಿರಲ್ಲ, ಹಣ್ಣು ತರಕಾರಿ ಬೇಯಿಸಿ ಕೊಡೋ ಅಂಥದ್ದು, ಆ ಟೈಮಲ್ಲೇ ಮೊಸರನ್ನು ಕೂಡ ಕೊಡ್ಬೋದು. ಯಾವಾಗ ಮೊಸರು ಕೊಟ್ಟರೆ ಒಳ್ಳೆಯದು? ಬೆಳಗ್ಗೆ ಅಥವಾ ಮಧ್ಯಾಹ್ನ ಮೊಸರು ಕೊಟ್ಟರೆ ಒಳ್ಳೆಯದು. ಫ್ರಿಡ್ಜಲ್ಲಿ ಇಟ್ಟಿದ್ದು ಮೊಸರು ಕೊಡ್ಬೋದಾ? ಬೇಡ. ಆದಷ್ಟು ಮನೇಲಿ ಮಾಡಿರೋವಂತಹ ಫ್ರೆಶ್ ಮೊಸರು ಕೊಡಿ. ಈಗ ಮಣ್ಣಿನ ಮಡಕೆಗಳಲ್ಲಿ ಮಾಡೋವಂಥ ಪದ್ಧತಿ ಶುರುವಾಗಿದೆ, ಅಥವಾ ಸ್ಟೀಲ್ ಪಾತ್ರೆಯಲ್ಲಿ ಮಾಡಿ. ಪ್ಲಾಸ್ಟಿಕಲ್ಲಿ ಇಟ್ಟು ಮೊಸರು ಮಾಡೋವಂಥದ್ದು ಬೇಡ.
ಮಗುಗೆ ನೆಗಡಿ ಇದೆ ಅಂದರೆ ಮೊಸರು ಕೊಡ್ಬೋದಾ ಅಂತ. ನೆಗಡಿ ಇರೋ ಟೈಮಲ್ಲಿ ತೊಂದರೆ ಏನೂ ಆಗೋದಿಲ್ಲ. ನೀವು ಬೆಳಗ್ಗೆ ಅಥವಾ ಮಧ್ಯಾಹ್ನ ಕೊಟ್ಟರೆ ಒಳ್ಳೆಯದು. ರೆಗ್ಯುಲರ್ ಆಗಿ ತಿಂತಾ ಇರೋವಂಥ ಮಗುಗೆ ಅದರಿಂದ ಹೆಚ್ಚು ತೊಂದರೆ ಆಗೋ ಸಾಧ್ಯತೆ ಇಲ್ಲ. ಕೆನ್ ಐ ಕುಕ್, ಮೊಸರನ್ನ ಉಪಯೋಗಿಸಿ ಮಗುಗೇನಾದರೂ ಆಹಾರ ಮಾಡ್ಬೋದು. ಮಗುಗೆಲ್ಲ ಯಾರಿಗೇ ಆಗಲಿ ಮೊಸರನ್ನ ಬೇಯಿಸ್ಕೂಡ್ದು. ಮಕ್ಕಳಿಗೆ ಮೊಸರು ಜೊತೆಗೆ ಏನು ಆ್ಯಡ್ ಮಾಡಿ ಕೊಡಬೇಕು? ಮೊಸರನ್ನ ಹಾಗೆ ಸಾಧಾರಣವಾಗಿ ಕೊಡಿ, ಅದ್ರ ರುಚಿನೇ ಚೆಂದ ಇರುತ್ತಲ್ವ, ಕ್ರೀಮಿ ಟೆಕ್ಸ್ಚರ್, ಮಕ್ಳಿಗೆ ಇಷ್ಟ ಆಗುತ್ತೆ. ಗಟ್ಟಿ ಮೊಸರು ಕೊಟ್ಟರೆ ಅಥವಾ ಒಂಚೂರು ಜೀರಿಗೆ, ಮೆಣಸು ಆ ಥರ ಹಾಕಿ ಕೊಡ್ಬೋದು, ತೊಂದರೆ ಇಲ್ಲ. ಹಣ್ಣುಗಳನ್ನೇನಾದರೂ ಹಾಕಿ ಕೊಡ್ಬೋದಾ? ಬೇಡ, ಹಣ್ಣನ್ನು ಹಣ್ಣಾಗಿ ಕೊಡೋಣ, ಮೊಸರನ್ನ ಮೊಸರಾಗಿ ಕೊಟ್ಟರೆ ಒಳ್ಳೆಯದು. ಲ್ಯಾಕ್ಟೋಸ್ ಇಂಟಾಲರೆನ್ಸ್, ಕೆಲವೊಬ್ಬರು ಮಕ್ಕಳಿಗೆ ಹಾಲು ಕುಡಿದ್ರೆ ಬ್ಲೋಟಿಂಗು, ಹೊಟ್ಟೆ ಉಬ್ಬರಿಸ್ಕೊಳ್ಳೋದು, ಹೊಟ್ಟೆ ನೋವು ಆ ಥರದ್ದೆಲ್ಲ ತೊಂದರೆಗಳಾಗುತ್ತೆ. ಅಂಥ ಮಕ್ಕಳಿಗೆ ಕೊಡ್ಬೋದಾ? ಜನರಲಿ ಲ್ಯಾಕ್ಟೋಸ್ ಇಂಟಾಲರೆಂಟ್ ಇರೋ ಮಕ್ಕಳಿಗೆ ಮೊಸರು ತೊಂದರೆ ಆಗೋದಿಲ್ಲ. ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮೊಸರು ಈ ಕಲ್ಚರಿಂಗ್ ಪ್ರಾಸೆಸ್ನ ಒಳಗೊಂಡಿರೋದ್ರಿಂದ ತೊಂದರೆ ಆಗೋದಿಲ್ಲ. ಬಟ್ ಯಾವುದಕ್ಕೆ ಆಗಲಿ ಒಂದ್ಸರಿ ಡಾಕ್ಟ್ರ್ ಹತ್ರ ಮಾತಾಡೋದು ಒಳ್ಳೆಯದು. ಹಾಂ, ಈಗ ಇನ್ನೊಂದು ಥರದ ಪ್ರಶ್ನೆ ಬರುತ್ತಲ್ಲ, ಹಸುದಾಗಲಿ ಎಮ್ಮೆ ಹಾಲಿಂದ ಮಾಡಿದ ಮೊಸರು ಕೊಡ್ಬೋದಾ, ಕತ್ತೆ ಹಾಲಿಂದ ಮಾಡಿದ ಮೊಸರು ಕೊಡ್ಬೋದಾ? ಖಂಡಿತ ಕೊಡ್ಬೋದು. ಯಾವುದೇ ಮೊಸರಾಗಲಿ ಮಕ್ಕಳಿಗೇನು ತೊಂದರೆ ಇಲ್ಲ. ಆ್ಯಂಡ್ ವೀಗನ್ ಮೊಸರು ಕೊಡ್ಬೋದಾ? ಖಂಡಿತ. ಇಫ್ ಯು ಆರ್ ಅ ವೀಗನ್, ಡೆಫಿನೆಟ್ಲಿ. ಈಗ ನಾನು ನೋಡ್ದಂಗೆ ಕಡಲೆ ಬೀಜದ ಹಾಲಲ್ಲಿ ಕೂಡ ಮೊಸರು ಮಾಡ್ತಾರೆ. ಬಹಳಷ್ಟು ವಿಡಿಯೋಸ್ ಈಗ ಬರ್ತಿದೆ, ಅದನ್ನು ಕೂಡ ನೀವು ಮಾಡ್ಬೋದು. ಮೊಸರನ್ನ ಯಾವ ರೂಪದಲ್ಲಿ ಮಕ್ಕಳಿಗೆ ಕೊಡ್ಬೋದು ಅಂತ ನೆಕ್ಸ್ಟ್ ಪ್ರಶ್ನೆ. ಪ್ಲೇನ್ ಆಗಿ ಹಾಗೇ ಮೊಸರು ಕೊಡಿ. ಮತ್ತು ಡಿಪ್ ರೂಪದಲ್ಲಿ, ಈಗ ಚಪಾತಿ, ಪರೋಠ ಅಂಥವೆಲ್ಲ ಮಾಡಿದಾಗ ಡಿಪ್ ಮಾಡಿ ತಿನ್ನೋ ಥರ ಕೊಡ್ಬೋದು. ಮತ್ತು ಮೊಸರನ್ನ ಆಗಿ ಕೊಡ್ಬೋದು. ಕರ್ಡ್ ಓಟ್ಸ್ ಕಿಚಡಿ ಅಂತ ನಮ್ಮ ಬ್ಲಾಗ್ನಲ್ಲಿ ರೆಸಿಪಿ ಇದೆ, ಯೂಟ್ಯೂಬ್ ಚಾನಲಲ್ಲೂ ಇರ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ ನೋಡಿ. ಮತ್ತು ಮೊಸರಿಗೆ ನಮ್ಮ ಡ್ರೈ ಡೇಟ್ಸ್ ಪೌಡರ್ ಹಾಕಿ ಕೊಡ್ಬೋದು. ಐರನ್ ರಿಚಿ ಡ್ರೈ ಡೇಟ್ಸ್ ಪೌಡರು ಮಕ್ಕಳಿಗೆ 8 ತಿಂಗಳ ನಂತರನೇ ಇದನ್ನು ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ಮತ್ತು ಬೆಲ್ಲದ ಪುಡಿ, ಈಗ ಪಾಮ್ ಜಾಗರಿ ಇದೆ ನಮ್ಮಲ್ಲಿ, ಕೋಕೋನಟ್ ಜಾಗರಿ ಇದೆ, ನಾರ್ಮಲ್ ಬೆಲ್ಲ ಕೂಡ ಇದೆ. ಇದನ್ನು ಹಾಕಿ ಕೊಡ್ಬೋದು ಮಕ್ಕಳಿಗೆ. 1 ವರ್ಷದ ಮೇಲೆ ಬೆಲ್ಲ ಕೊಡೋದು ಒಳ್ಳೆಯದಲ್ವ. ಮತ್ತು ಆದಷ್ಟು ಮೊಸರನ್ನ ಬೇಯಿಸದೆ ಕೊಡೋ ಅಂಥದ್ದು ಒಳ್ಳೆಯದು. ಮೊಸರು ಹೇಗೆ ಮಾಡೋದು? ಸಿಂಪಲ್ ಪ್ರಾಸೆಸ್, ಎಲ್ಲರಿಗೂ ಗೊತ್ತು. ಇನ್ ಕೇಸ್ ಉಪಯೋಗಕ್ಕೆ ಬರುತ್ತೆ ಅಂದರೆ ಹೇಳ್ತೀನಿ. ಮೊಸರನ್ನ ಹಾಲನ್ನು ಸ್ವಲ್ಪ ಕುದಿಸ್ಕೊಂಡ್ಬಿಡಿ. ತಣ್ಣಗಾದಮೇಲೆ, ಪೂರ್ತಿ ತಣ್ಣಗಾದಮೇಲೆ ಹಿಂದಿನ ದಿನದ ಹೆಪ್ಪು, ಇಲ್ಲ ಪಕ್ಕದ ಮನೆಯವ್ರ ಹತ್ರ ಒಂದು ಸ್ವಲ್ಪ ಹೆಪ್ಪು ಇಸ್ಕೊಂಡು ಬನ್ನಿ, ಒಂದು ಚಮಚ ಹಾಕಿ ಮುಚ್ಚಿಡಿ. ಒಂದು 5-6 ಗಂಟೆ ನಂತರ ಮೊಸರು ತಯಾರಾಗಿರುತ್ತೆ. ಮತ್ತು ಗಟ್ಟಿಗಿರುತ್ತೆ ನೋಡಿ, ಅದನ್ನು ಬೀಟ್ ಮಾಡಿ ಕೊಡೋದು ಒಳ್ಳೆಯದು. ಹಾಗೆ ಗಟ್ಟಿಗೆ ಸ್ಪೂನಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಕೊಡ್ಕೊಡ್ದು. ಯಾವಾಗಲೂ ಮಿಕ್ಸ್ ಮಾಡೋದ್ರಿಂದ ಅದ್ರ ಬೆನಿಫಿಟ್ಸ್ ಹೆಚ್ಚಾಗುತ್ತೆ. ಮತ್ತು ಮೊಸರು ಮೇಲೆ ನೀರು ತೇಲ್ತಾ ಇರುತ್ತೆ ನೋಡಿ, ಅದನ್ನು ತೆಗಿಯೋಕ್ಕೆ ಹೋಗಬೇಡಿ, ನೀರನ್ನು ಬೇರೆ ಮಾಡೋಕ್ಕೆ ಹೋಗಬೇಡಿ. ಅದು ವೇ ಪ್ರೋಟೀನ್, ಅದು ಬಹಳ ಒಳ್ಳೆಯದು ಆ್ಯಕ್ಚುಲಿ. ಅದು ಇರಬೇಕು. ಅದನ್ನು ನೀಟಾಗಿ ಚಮಚದಲ್ಲಿ ಮಿಕ್ಸ್ ಮಾಡಿ ಮಗುಗೆ ಕೊಡಿ, ತೊಂದರೆ ಇಲ್ಲ. ಮತ್ತಷ್ಟು ವಿಡಿಯೋ ರೆಕಮೆಂಡೇಷನ್ ಅಂದರೆ ನಮ್ಮ ಚಾನಲ್ನಲ್ಲಿ 6 ತಿಂಗಳಿಗೆ ಶಿಶುಗಳಿಗೆ ಹೇಗೆ ಆಹಾರ ಶುರು ಮಾಡಬೇಕು, ಯಾವುದರಿಂದ ಕೊಡಬೇಕು ಅಂತಲೂ ವಿಡಿಯೋಸ್ ಇದೆ. ಬಟ್ 6 ಮಂತ್ಸ್ ಬೇಬಿ ಫುಡ್ ಚಾರ್ಟ್ನ ಒಂದು ಸತಿ ಚೆಕ್ ಮಾಡಿ, ಬಹಳ ಉಪಯೋಗಕ್ಕೆ ಬರುತ್ತೆ ನಿಮಗೆ. ಮತ್ತು ಎಳೆ ಮಗು ಇದ್ದಾಗ ಹೇಗೆ ಮಲಗಿಸ್ಕೊಳ್ಬೇಕು, ಪಕ್ಕದಲ್ಲೇ ಮಲಗಿಸ್ಕೊಂಡ್ರೆ ಒಳ್ಳೆಯದಾ, ಮಗುಗೆ ಬೇರೆ ಬೆಡ್ ಇದ್ದರೆ ಒಳ್ಳೆಯದಾ, ಮತ್ತು ಈ ಥರ ಡೌಟ್ ಇರುತ್ತೆ. ಸ್ಲೀಪಿಂಗ್ ಅರೇಂಜ್ಮೆಂಟ್ಸ್ ಅಂತ, ಇನ್ನೊಂದು ಮಗು ಇದ್ದರೆ ಇಬ್ಬರು ಮಕ್ಕಳನ್ನ ಹೇಗೆ ಮಲಗಿಸೋದು ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಆ ವಿಡಿಯೋನಲ್ಲಿ ಸಿಗುತ್ತೆ. ಸೊ ಖಂಡಿತ ಅದನ್ನು ಚೆಕ್ ಮಾಡಿ. ಮತ್ತು 6 ತಿಂಗಳ ನಂತರ ನೀವು ಸಾಲಿಡ್ ಫುಡ್ ಶುರು ಮಾಡಬೇಕಾದ್ರೆ ನಮ್ಮ ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ ಸ್ಟೋರ್ನಲ್ಲಿ ಬಹಳಷ್ಟು ಆಹಾರಗಳಿದೆ. ತುಂಬ ಜನ ಮೆಚ್ಚುಗೆ ತೋರಿಸಿದ್ದೀರಾ. ಕನ್ನಡದ ಕಸ್ಟಮರ್ಸ್ ಬಹಳ ಹೆಚ್ಚಿಗೆ ಇದ್ದಾರೆ ಆ್ಯಕ್ಚುಲಿ. ನನಗೆ ಹೇಳಬೇಕು ಅಂದರೆ ಬಹಳ ಸಂತೋಷ ಆಗುತ್ತೆ. ಶಿಶು ಆಹಾರ ಈಗ ಸರಿ ರೂಪದಲ್ಲಿ ಕೊಡಬೇಕಾದಾಗ ಸರಿ ಆಹಾರಗಳು, ಇನ್ಸ್ಟೆಂಟ್ ಮಿಕ್ಸ್, ಬಿಸಿನೀರಲ್ಲಿ ಕಲಸಿ ಕೊಡ್ಬೋದಂತಹ ಆಹಾರಗಳಿದೆ. ಮತ್ತು ಡ್ರೈ ಡೇಟ್ಸ್ ಪೌಡರ್, ಡ್ರೈ ಫ್ರೂಟ್ಸ್ ಪೌಡರ್, ವೆಯ್ಟ್ ಗೇನಿಂಗ್ಗೆ ಸಹಾಯ ಆಗುವಂತಹ ಪ್ರಾಡಕ್ಟ್ಸ್ಗಳಿದೆ. ಇವೆಲ್ಲ ಚೆಕ್ ಮಾಡಿ ಒಂದ್ಸರಿ. ದೊಡ್ಡ ಮಕ್ಕಳಿಗೆ ಮಿಲೆಟ್ಸ್ ಮತ್ತು ಬೆಲ್ಲ, ಬೆಣ್ಣೆ ಇಷ್ಟು ಮಾತ್ರ ಉಪಯೋಗಿಸಿ ಮಾಡಿರೋವಂತಹ ಕುಕೀಸ್ ಕೂಡ ಇದೆ, ಪ್ಯಾನ್ ಕೇಕ್ ಮಿಕ್ಸಸ್, ಬಹಳಷ್ಟು ಕ್ಯಾಟಗರಿ ಆಫ್ ಫುಡ್ಸ್ ಇದೆ. ಸೊ ಆಲ್ ಟುಗೆದರ್ ನಿಮಗೆ ಆರ್ಗ್ಯಾನಿಕ್ ಫುಡ್ ಸ್ಟೋರ್ನಲ್ಲಿ ಮಕ್ಕಳಿಗಾಗಿ ಏನೇನು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೋ ಎಲ್ಲ ಪ್ರಾಡಕ್ಟ್ ರೇಂಜ್ ನಮ್ಮಲ್ಲಿ ಸಿಗುತ್ತೆ. ಸೊ ಚೆಕ್ ಮಾಡಿ ಟಾಟ್ಸ್ ಆ್ಯಂಡ್ ಮಾಮ್ಸ್ ಫುಡ್ಸ್ ಒಂದ್ಸರಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಮತ್ತು ಇನ್ನೇನಾದರೂ ವಿಡಿಯೋ ಐಡಿಯಾಸ್ ಇತ್ತು, ಇಲ್ಲ ರೆಕಮೆಂಡೇಷನ್ ಇತ್ತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಬಹಳ ಖುಷಿ ಆಗುತ್ತೆ ನನಗೆ ನಿಮ್ಮ ಕಾಮೆಂಟ್ಸ್ ಓದೋದು. ನಿಮ್ಮ ಪ್ರಶ್ನೆಗಳು ಈ ವಿಡಿಯೋ ಬಗ್ಗೆ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್. ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.